ಹಲೋ ಮಕ್ಕಳೇ, ನಿಮಗೆಲ್ಲರಿಗೂ ಈ ಜಪದ ತರಗತಿಗೆ ಸ್ವಾಗತ. ಈ ದಿನ ನಾವು ದೇವರು ಈ ಲೋಕವನ್ನು ಸೃಷ್ಟಿಸಿದರು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಜೀವನದ ಅನುಭವ ಇಲ್ಲಿ ನೋಡಿ. ಇದು ಅನಿತಾಳ ಮನೆ. ಮನೆಯ ಮುಂದೆ ಹೂವಿನ ತೋಟ ಇದೆ. ಈ ತೋಟದಲ್ಲಿ ಗುಲಾಬಿ, ಮಲ್ಲಿಗೆ, ಸೇವಂತಿಕೆ, ಇನ್ನು ಅನೇಕ ಹೂಗಳಿದೆ. ಕೆಂಪು, ಹಳದಿ, ಬಿಳಿ ಬಣ್ಣದ ಗುಲಾಬಿ ಹೂಗಳು ಸಹ ಇವೆ. ಹೂವಿನ ಮೇಲೆ ಬಣ್ಣ ಬಣ್ಣದ ಚಿಟ್ಟೆಗಳು ಕುಳಿತಿವೆ. ಚಿಟ್ಟೆ ಅಂದ್ರೆ ಅನಿತಾಳಿಗೆ ತುಂಬಾ ಇಷ್ಟ. ನಿಮಗೂ ಇಷ್ಟ ಅಲ್ವಾ ಮಕ್ಕಳೇ? ಹಾಗೆ ಮನೆಯ ಹಿಂದೆ ಇನ್ನೊಂದು ತೋಟ ಇದೆ. ಈ ತೋಟದಲ್ಲಿ ತೆಂಗಿನ ಮರ, ಮಾವಿನ ಮರ, ಪಪ್ಪಾಯಿ ಹಣ್ಣಿನ ಮರಗಳೂ ಇವೆ. ಈ ತೋಟದಲ್ಲಿ ಅನಿತಾ ಆಟ ಆಡ್ತಾಳೆ. ಅಲ್ಲಿ ಇರುವೆ, ಜೇನುನೊಣ, ಗಿಳಿ, ಪಾರಿವಾಳ ಇವುಗಳೆಲ್ಲವನ್ನ ನೋಡ್ತಾಳೆ. ಇಲ್ಲಿ ನೋಡಿ, ಇದು ಅನಿತಾಳ ಊರು. ಇದು ತುಂಬಾ ಸುಂದರವಾಗಿದೆ. ಊರಿನ ಹತ್ರ ಒಂದು ಕಾಡಿದೆ. ಈ ಕಾಡಿನಲ್ಲಿ ದೊಡ್ಡ ದೊಡ್ಡ ಮರಗಳು ಇವೆ. ಅನಿತಾ ಅಪ್ಪನ ಜೊತೆಗೆ ಕಾಡಿಗೆ ಹೋಗ್ತಾಳೆ. ಆ ಕಾಡಿನಲ್ಲಿ ನವಿಲು, ಮೊಲ, ಅನೇಕ ಪ್ರಾಣಿಗಳು ಇವೆ. ಅನಿತಾಳಿಗೆ ಪ್ರಾಣಿಗಳಿಂದ್ರೆ ತುಂಬಾ ಇಷ್ಟ. ಇಲ್ಲಿ ನೋಡಿ, ಇದು ಅನಿತಾಳ ಅಜ್ಜಿಯ ಊರು. ನಿಮಗೂ ಸಹ ಅಜ್ಜಿಯ ಊರಂದ್ರೆ ತುಂಬಾ ಇಷ್ಟ ಅಲ್ವಾ ಮಕ್ಕಳೇ? ರಜೆಯಲ್ಲಿ ನೀವು ಸಹ ಅಜ್ಜಿಯ ಮನೆಗೆ ಹೋಗ್ತೀರಿ. ಹಾಗೆ ರಜೆಯಲ್ಲಿ ಅನಿತಾ ಅಜ್ಜಿಯ ಊರಿಗೆ ಹೋಗ್ತಾಳೆ. ಸಂಜೆ ಅಜ್ಜಿ ಜೊತೆಗೆ ಸಮುದ್ರದೊಡಕ್ಕೆ ಹೋಗ್ತಾಳೆ. ಅಲ್ಲಿ ಸಮುದ್ರದ ದಡ ನೋಡ್ಲಿಕ್ಕೆ ಎಷ್ಟು ಚಂದ. ಅಲ್ಲಿ ಮರಳಿನ ಮೇಲೆ ಅವಳು ಆಟ ಆಡ್ತಾ ಆಡ್ತಾ ಮನೆಯನ್ನ ಕಟ್ತಾಳೆ. ಸಂಜೆ ಸಮುದ್ರದ ತೀರದಲ್ಲಿ ಸೂರ್ಯ ಮುಳುಗೋದನ್ನ ನೋಡ್ತಾಳೆ. ಅದು ನೋಡ್ಲಿಕ್ಕೆ ಎಷ್ಟು ಚಂದವಾಗಿರುತ್ತೆ. ಸಮುದ್ರದ ನೀರು ದಡಕ್ಕೆ ಅಪ್ಪಳಿಸುತ್ತೆ. ಅನಿತಾ ಮರಳಿನ ಮೇಲೆ ಕಟ್ಟಿದ ಮನೆ ಕೊಚ್ಕೊಂಡು ಹೋಗುತ್ತೆ. ಸೂರ್ಯ ಮುಳುಗಿದ ಮೇಲೆ ಆಕಾಶದಲ್ಲಿ ನಕ್ಷತ್ರಗಳು ಕಾಣಿಸುತ್ತವೆ. ಆಹಾ, ಎಷ್ಟು ನಕ್ಷತ್ರಗಳು! ಲೆಕ್ಕ ಮಾಡಕ್ ಆಗೋದೇ ಇಲ್ಲ. ಚಂದಮಾಮ ನೋಡಿ ಏನಾಗ್ತಾನೆ. ಅಜ್ಜಿಯ ಊರು ನಿಮಗೂ ಬಹಳ ಇಷ್ಟ ಅಲ್ವಾ ಮಕ್ಕಳೇ? ಎಲ್ಲರಿಗೂ ಅಜ್ಜಿಯ ಊರು ತುಂಬಾ ಇಷ್ಟ. ಓಕೆ, ದೇವರ ವಾಕ್ಯ. ದೇವರು ತಾವು ಸೃಷ್ಟಿಸಿದ ಎಲ್ಲವನ್ನೂ ನೋಡಿದರು. ಅವೆಲ್ಲವೂ ತುಂಬಾ ಚೆನ್ನಾಗಿತ್ತು. ಆದಿಕಾಂಡದಲ್ಲಿ 1-31 ವಚನದಲ್ಲಿ ಈ ಒಂದು ದೇವರ ವಾಕ್ಯವನ್ನು ನಾವು ಓದಬಹುದು. ಓಕೆ, ದೇವರ ಸಂದೇಶ ಏನು? ಆಕಾಶ, ಸೂರ್ಯ, ಚಂದ್ರ, ನಕ್ಷತ್ರ, ನೀರು, ಗಾಳಿ, ಭೂಮಿ, ಬೆಳಕು, ಇವು ಎಲ್ಲಿಂದ ಬಂದವು? ಗಿಡ, ಮರ, ಪೊದೆ, ಬಳ್ಳಿ, ಹೂವು, ಹಣ್ಣು, ಇವುಗಳನ್ನು ಯಾರು ಸೃಷ್ಟಿಸಿದರು? ಪ್ರಾಣಿ, ಪಕ್ಷಿ, ಎಲ್ಲಾ ಜೀವಿಗಳು ಎಲ್ಲಿಂದ ಬಂದವು? ಇವುಗಳೆಲ್ಲವನ್ನು ದೇವರು ಸೃಷ್ಟಿಸಿದರು. ದೇವರು ನಮಗಾಗಿ ಈ ಲೋಕವನ್ನೇ ಸೃಷ್ಟಿಸಿದರು. ದೇವರು ಎಲ್ಲವನ್ನು ಸುಂದರವಾಗಿ ಸೃಷ್ಟಿಸಿದರು. ಈಗ ಈ ಸೃಷ್ಟಿಯ ಬಗ್ಗೆ ಒಂದು ಭಕ್ತಿಗೀತೆಯನ್ನ ಕೇಳೋಣ. ಸೃಷ್ಟಿಗಳೇ ಸ್ತುತಿ ಹಾಡಿರಿ, ದೇವರ ಹರಸಿರಿ, ಇಹ ಪರ ಮಹಿಮೆ ತುಂಬಿರುವ ನಿತ್ಯ ಈಶನ ಸ್ತುತಿಸಿರಿ. ಸೃಷ್ಟಿಗಳೇ ಸ್ತುತಿ ಹಾಡಿರಿ, ದೇವರ ಹರಸಿರಿ, ಇಹ ಪರ ಮಹಿಮೆ ವಂದಿರುವ ನಿತ್ಯ ಈಶನ ಸ್ತುತಿಸಿರಿ. ನಾವು ಯಾವಾಗಲೂ ದೇವರನ್ನ ಸ್ತುತಿಸಬೇಕು. ಗೊತ್ತಾಯ್ತಾ ಮಕ್ಕಳೇ? ಈಗ ಪ್ರಾರ್ಥನೆ ಮಾಡೋಣ. ಈಗ ನಾವೆಲ್ಲರೂ ಸೇರಿ ಸಕಲವನ್ನು ಸೃಷ್ಟಿಸಿದ ದೇವರಿಗೆ ವಂದನೆಯನ್ನ ಸಲ್ಲಿಸೋಣ. ಈ ಸುಂದರ ಭೂಮಿಯನ್ನು
ಆಕಾಶವನ್ನು ಸೃಷ್ಟಿಸಿದ್ದಕ್ಕಾಗಿ ಓ ದೇವರೇ ನಿಮಗೆ ವಂದನೆ. ಸೂರ್ಯ ಚಂದ್ರ ನಕ್ಷತ್ರಗಳನ್ನು ಕಲ್ಲು ಮಣ್ಣನ್ನು ಸೃಷ್ಟಿಸಿದ್ದಕ್ಕಾಗಿ ಓ ದೇವರೇ ನಿಮಗೆ ವಂದನೆ. ಸುಂದರವಾದ ಪ್ರಾಣಿ ಪಕ್ಷಿಗಳನ್ನು ಎಲ್ಲ ಜೀವಿಗಳನ್ನು ಸೃಷ್ಟಿಸಿದ್ದಕ್ಕಾಗಿ ಓ ದೇವರೇ ನಿಮಗೆ ವಂದನೆ.